ಇನ್ನು ಇದೇ ಪ್ರಕರಣ ರಾಜ್ಯ ಸರ್ಕಾರಕ್ಕೆ ಕಂಟಕ ಆಗ್ತಾ ಇದೆ. ಅರಗ ಜ್ಞಾನೇಂದ್ರ ಮಾನ್ಯ ಗೃಹ ಸಚಿವರ ವಿರುದ್ಧ ಹೆಚ್.ಡಿ. ಕುಮಾರಸ್ವಾಮಿ ಹೊಸ ಬಾಂಬ್ ಅನ್ನು ಸಿಡಿಸಿದ್ದಾರೆ. ಗೃಹ ಸಚಿವ ಅರಗ ಜ್ಞಾನೇಂದ್ರ ಮನೆಗೆ ಹಣ ಎಣಿಸಿದ್ರು. ಯಾರೋ ಎಸಿಪಿ ವರ್ಗಾವಣೆಗೆ ಅಡ್ವಾನ್ಸ್ ಕೊಟ್ಟಿದ್ದಂತ ಹಣ ಅದು ವರ್ಗಾವಣೆ ಅಂತ ಹೇಳಿ 75 ಲಕ್ಷ ಹಣ ಮಾತಾಡ್ಕೊಂಡು ಅದರಲ್ಲಿ ಅಡ್ವಾನ್ಸ್ ತಗೊಂಡಿದ್ರು. ಅದು ಸಚಿವ ಅರಗ ಜ್ಞಾನೇಂದ್ರ ಮನೆಯಲ್ಲೇ ಕೂತು ಆ ಹಣವನ್ನು ಎಣಿಸಿದ್ದಾರೆ. ಅದನ್ನು ರೆಕಾರ್ಡ್ ಮಾಡಿದ್ಯಾರು ಅಂತ ಮೊದಲು ಹೇಳಲಿ ಅಂತ ಬೀದರ್ನಲ್ಲಿ ಮಾಜಿ ಸಿಎಂ ಎಚ್.ಡಿ. ಕುಮಾರಸ್ವಾಮಿ ಹೊಸ ಬಾಂಬ್ ಅನ್ನು ಸಿಡಿಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಇದು ಕಂಟಕವಾಗಿ ಪರಿಣಮಿಸುವ ಸಾಧ್ಯತೆಗಳು ದಟ್ಟಾಗಿದೆ. ನೇರ ನೇರ ಗೃಹ ಸಚಿವರ ಹೆಸರು ಬಂದಿದೆ. ಗೃಹ ಸಚಿವರ ಮನೆಯಲ್ಲ ಅವರ ಎದುರುಗಡೆಯಲ್ಲೇ ಹಣ ಎಣಿಸಿದ್ದಾರೆ. ಅಡ್ವಾನ್ಸ್ ಅಮೌಂಟು 75 ಲಕ್ಷ ಮಾತಾಡ್ಕೊಂಡು ಅದರ ಅಡ್ವಾನ್ಸ್ ಅನ್ನು ಅವರು ಅವರ ಮನೆಯಲ್ಲಿ ಎಣಿಸಿದ್ದಾರೆ. ಏನು ಖರ್ಚು ಮಾಡದೆ ಅವರ ಅಡುಗೆ ಮನೆಯಿಂದನೇ ಹೋಮ್ ಬೇಕರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ 40,000 ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಅನ್ನುವಂತ ಆರೋಪವನ್ನ ಕುಮಾರಸ್ವಾಮಿ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಈಗಲೂ ಹೇಳ್ತಕ್ಕಂಥದ್ದು ನನಗೇನು ಸಲಹೆ ಕೊಟ್ಟಿದ್ದೀರಿ ಆ ಸಲಹೆ ಒಪ್ಕೋತೀನಿ, ನಾನು ಎಲ್ಲೂ ಅದನ್ನು ಹೇಳೇ ಇಲ್ಲ, ಅಂತ ವಿಷಯಗಳು ಮುಂದಿಡ್ತೀನಿ ಅಂತ ಹೇಳಿ ಇಲ್ಲಿ ಸರ್ಕಾರದ ಅಧಿಕಾರಿಗಳನ್ನ ಅವನು ಯಾವ ರೀತಿ ಮಾತಾಡಿಸ್ತಾನೆ ಆಡಿಯೋದಲ್ಲಿ? ಇದು ಆಡಿಯೋ ಮಾಡ್ಕೊಂಡಿರೋದು ಯಾರು? ನಾನು ಮಾಡಿಸಿದ್ದೀನಾ? ಈಗ ಅರಗ ಜ್ಞಾನೇಂದ್ರ ಅವ್ರನ್ನ ಇವರು ಹೋಗಿ ವ್ಯಕ್ತಿ ಭೇಟಿ ಮಾಡ್ತಾರಲ್ಲ, ಅವ್ರು ಮನೇಲೇ ಕೂತ್ಕೊಂಡು ಆ ದುಡ್ಡು ನೆನೆಸ್ಕೊಂಡು ಕೂತಿರೋದಲ್ಲಿ ಅದನ್ನು ಯಾರು ರೆಕಾರ್ಡ್ ಮಾಡಿದಾರೆ? ಯಾರು ಯಾರು ಎ ಸಿ ಪಿ ಟ್ರಾನ್ಸ್ಫರ್ಗೆ 75 ಲಕ್ಷ ಅಂತೇಳಿ ಮಾತುಕತೆ ಮಾಡಿ ಅದರ ಅಡ್ವಾನ್ಸ್ ತೊಗೊಂಡು ಹೋಗಿರೋ ದುಡ್ಡು? ನಾನು ಇದೆಲ್ಲ ಕೆದಕ್ತಾ ಹೋಗ್ತೀರಾ? ನನ್ನ ನನಗೆ ಪಂಚರತ್ನ ಕಾರ್ಯಕ್ರಮ ನನ್ನ ಗುರಿ. ರಾಜ್ಯದಲ್ಲಿ ಜನತೆ ಮುಂದೆ ಈ ಕಾರ್ಯಕ್ರಮ ಅನುಷ್ಠಾನಕ್ಕೆ ತರಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಹೊರಟಿದ್ದೀನಿ. ಇಲ್ಲಿ ಈ ಸಮಸ್ಯೆ ಏನು ಖರ್ಚು ಮಾಡದೆ ಅವ್ರ ಅಡುಗೆ ಮನೆಯಿಂದನೇ ಹೋಮ್ ಬೇಕರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ 40,000 ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಂ ಆ್ಯಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ.